ಶಿವನ ಕಂಠದಲ್ಲಿದೆ ವಿಷ. ಈ ಅಗ್ನಿಯ ಕಣದಲ್ಲಿ ತುಂಬಿದ ಪೌರುಷ. ಆಕಾಶಕ್ಕಿದ ನಕ್ಷತ್ರಗಳ ಶೃಂಗಾರ. ಸತ್ಯಕ್ಕೆ ಸಮಾನ ಕಂಠೆ ಹನುಮವನ್ನೇ ಧೂಳಿಪಟವನ್ನಾಗಿ ಮಾಡಿ ನಾನು ಹೇಳಿದ್ದೆ ಕಾನೂನು, ನಾನು ಮಾಡಿದ್ದೆ ವೇದವಾಕ್ಯ. ನಾನು ಈ ಊರಿಗೆ ಅಗರ್ಭ ಶ್ರೀಮಂತ. ನನ್ನ ಎದುರಾಳಿಗಳ ಕಾಲಿಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತಿದರೆ ನಡುಗುವುದು ಸೃಷ್ಟಿ. ಮುಂದೆ ಯಾವ ಒಂದೆಯು ಏನು ನಾನು ಈ ಊರಲ್ಲಿ ಹೇಳಿದ್ದೆ ಕಾನೂನು, ಮಾಡಿದ್ದೆ ವೇದವಾಕ್ಯ. ಅಂಥದರಲ್ಲಿ ನನ್ನ ಮುಂದೆ ಬಾಲ ಬಿಚ್ಚುವರು. ನಾನು ಮನಸ್ಸು ಮಾಡಿದ ಆಜ್ಞೆಯ ನನ್ನ ಹೃದಯದಲ್ಲಿ ಕಣ್ಣು ಕುಂತಿದ್ದಾರೆ. ಅಂದು ಅಂದು ತಪ್ಪಿಸಿಕೊಂಡು ಹೋದ ಬೇಟೆಯನ್ನು ಸಿಗಲೇಬೇಕು. ನೀನು ಎಲ್ಲೇ ಅಡಗಿದರು, ನೀನೆಲ್ಲೇ ಬಚ್ಚಿಟ್ಟುಕೊಂಡರು, ವೇದಾವತಿ ನೀರಲ್ಲಿ ಮುಳುಗಿ ನಿನ್ನ ಬಿಡಲಾರೆ, ಬಿಡಲಾರೆ. ಓಹೋ, ನೀನ ಮತ್ತೇಕೆ ಬಂದೆ? ಯಾಕೆ ಅಂದು ಕೊಟ್ಟಿದ್ದು ನಿನಗೆ ಸಾಕಾಗಿಲ್ವಾ? ಈ ಕರ್ನಾಟಕದ ಕರುನಾಡಿನ ಪ್ರತಿ ಹೆಣ್ಣಿನ ಮೇಲೆ ಈ ಅಗ್ನಿಯ ಕಾಮಮುದ್ರಿಕೆ ಬೀಳದಿದ್ದರೆ ಈ ರಸವಂತ ರಸಿಕನಿಗೆ ಅವಮಾನ. ದಿವ್ಯಾ, ಇಂದು ನೀನು ನನ್ನ ಕೈಗೆ ಬಂದು ಸಿಕ್ಕಿರುವೆ. ಹೀಗಾಗಿ ನೀನು ಬಂದು ನನ್ನ ಜೊತೆ ಒಂದಾದರೆ ಒಳ್ಳೆಯದು, ಇಲ್ಲದಿದ್ದರೆ ನಿನಗೆ ಗೊತ್ತಿದೆಯಲ್ಲ. ರೀ ಮಿಸ್ಟರ್, ಈ ಪ್ರೇಮ ಸ್ವರ್ಪಿ ದಿವ್ಯಾಳನ್ನ ಕೆಣಕಿ ನೀನಾಗಬೇಡ ಕಡೋ. ನಾನು ಹೊಟ್ಟಿನ ಎಣ್ಣೆ ನಾಡಿಗೆ ಇದೆ ಎಂದು ಅರಿಬಿಟ್ಟು ಕೊಳ್ಳು ನುಡಿಗಳನ್ನು ಆಡಬೇಡ. ಈ ರಸವತ್ತ ರಸಿಕನಿಗೆ ಮನೆ ನನ್ನ ಮಲ್ಲಿಗೆ ಮಂಚದ ಮೇಲೆ ಬಂದು ನಿರ್ಧಾರ ಮಾಡು. ಆಗ ತಿಳಿಯುತ್ತದೆ ನಾನು ನಾಮಾರ್ಥನೋ ಅಥವಾ ರಸಿಕನಾಗಿ. ಕಾಮದ ಮದವೇರಿಸಿಕೊಂಡು ಮದ್ದಾನೆಯಿಂದ ಮೈ ಮೇಲೆ ಬಂದರೆ ಅಂದೆ ನಿನ್ನ ಅಂತ್ಯ ಕಡೋ ನಯವಂಚಕ. ಅಷ್ಟಕ್ಕೂ ನನ್ನನ್ನು ಆಟಗಟ್ಟಿ ನಿಂತಿರುವೆಲ್ಲ. ಯಾರು ನೀನು? ವಾರೆ ವಾ, ಬ್ಯೂಟಿಫುಲ್ ಲೇಡಿ. ಹಣವಿದ್ದಾಗ ಅಪ್ಪ ಮಾಡಬೇಕಂತೆ, ಹಣವಿದ್ದಾಗ ಯುದ್ಧ ಮಾಡಬೇಕಂತೆ. ಹಠ ಮಾಡದೆ ಬಂದು ಈ ಅಗ್ನಿಯ ತೋಳ ತೆಕ್ಕೆಯಲ್ಲಿ ಬಂದು ಬಿಗಿದಪ್ಪು ಬಾ.
ನೋಡಿ ಸುಮ್ಮನೆ ದಾರಿ ಬಿಟ್ಟು ನಿಲ್ಲಿ. ಇಲ್ಲವಾದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನೀನು ನನ್ನ ಮುಂದೆ ಪರಿಣಾಮದ ಉತ್ತರ ಬೇಡ ಬೇಡ ದಿವ್ಯಾ. ಸುಮ್ಮನೆ ಈ ಅಕ್ಕಿಯ ಹಸಿದ ಪುಲಿಗೆ ನೀಳವನ್ನು ನನಗೆ ಅರ್ಪಿಸು ಬಾರೆ ಬಾರೆ. ಲೇ, ನನ್ನಂತವಳ ಶ್ರೀನಾರಾಯಣ ಮಾಡಲು ಬಂದಿದ್ದೆ ಆದರೆ ಈ ದುರ್ಗದ ಒಂದೊಂದು ಹೆಣ್ಣು ಕೂಡ ಓದಕ್ಕೆ ಹೋಗುವವನಂತೆ ಚಂಡಾಡಿ ಬಿಡುತ್ತಾಳೆ ಅಂತಂತೆ. ಎಲೇ ಕಚಾರಿ ಪಾಲೆ, ಸುಮ್ಮನೆ ಮಾತಿಗೆ ಮಾತನಾಡಬೇಡ. ನಿನಗಾಗಿ ಕಾದಿದೆ